ಇನ್ನ ಜಾಸ್ತಿ ಅರೆಸ್ಟ್ ಆಗ್ಲಿಕ್ಕೆ ಇದೆ, ಅದ್ರಲ್ಲಿ ನಾವು ಅರೆಸ್ಟ್ ಆದ್ಮೇಲೆ ಕಂಟಿನ್ಯೂ ಫರ್ದರ್ ಮಾಹಿತಿ ಕೊಡ್ತೀವಿ. ಸಾರಿ, ಅವ್ರದ್ದು ಕಾರ್ ನಲ್ಲಿ ಬಂದಿದ್ರು, ಬಟ್ ಅದು ಇನ್ನ ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ ನಾವು ಇನ್ವೆಸ್ಟಿಗೇಷನ್ ಸ್ವಲ್ಪ ಮುಂದಾದ್ಮೇಲೆ ಕೊಡ್ಲಿಕ್ಕೆ ಆಗುತ್ತೆ. ಅದು ಬಾರ್ಗೆ ಹೋಗಿರ್ಲಿಲ್ಲ, ಅದೊಂದು ಅಂಗಡಿ ಹತ್ರ ಇದ್ದಿದ್ದು, ಅಲ್ಲಿಂದ ಸ್ವಲ್ಪ ಓಡೋಗ್ಬಿಟ್ಟು ಮುಂದೆ ಇದು ಹತ್ಯೆ ಆಗಿರುತ್ತೆ. ಬಟ್ ಅಲ್ಲಿ ಸ್ವಲ್ಪ ಐ ವಿಟ್ನೆಸಸ್ ನೋಡಿದ್ದಾರೆ, ಸೊ ನಮ್ಗೆ ಎಕ್ಸಾಕ್ಟ್ ಇನ್ಸಿಡೆಂಟ್ ಹೇಗಾಗಿದೆ ಅಂತ ಗೊತ್ತು. ಅವ್ನಿಗೆ ಸ್ವಲ್ಪ ದೂರ ಚೇಸ್ ಮಾಡಿಬಿಟ್ಟು ಆಮೇಲೆ ಮರ್ಡರ್ ಮಾಡಿ. ಅದೆಲ್ಲ ಈಗ ನಮ್ದು ರಿಕವರಿ ಆಗ್ಲಿಕ್ಕೆ ಇದೆ, ರಿಕವರಿ ಟೈಮ್ ನಲ್ಲಿ ನಮ್ಗೆ ಕಂಪ್ಲೀಟ್ ಆಗಿ ಎಲ್ಲ ಸಿಗುತ್ತೆ. ಅದಕ್ಕೆ ನಾವು ಪೊಲೀಸ್ ಕಸ್ಟಡಿ ಕೂಡ ಈಗ ನಮ್ಗೆ ಮೆಗನ್ ಅಲ್ಲಿ ಚಿಕಿತ್ಸೆ ತಗೊಂಡಿರೋದು 8 ಜನ ಇದ್ದಾರೆ ಟೋಟಲ್. ನಿನ್ನೆ ನೈಟ್ ಆದ್ಮೇಲೆ ಇವತ್ತಿನ ಬೆಳಗಿನ ಜಾವ ಒಂದು 5:30 to 6:30 ಸುಮಾರಿಗೆ 3 ಆಟೋ ಮತ್ತೆ 2 ಬೈಕಿಗೆ ಆರ್ಸನ್ ಆಗಿದೆ. ಇಂಟೆನ್ಷನಲಿ ಅಂದ್ರೆ ನಮಗೆ ಅವನ ವಿರುದ್ಧ ಆರೋಪಿ ಬೇರೆ ಆರೋಪಿ ಇಂಟರೋಗೇಷನ್ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ, ಮತ್ತೆ ನಮ್ಗೆ ಏನು ಎವಿಡೆನ್ಸ್ ಸಿಕ್ಕಿದೆ ಅದ್ರ ಮೇಲೆ ಬಂಧನ ಮಾಡಿರೋದು. ಅಲ್ಲ, ನಾವು ಏನು ಸಿಕ್ಕಿದೆ ನಮಗೆ ಎವಿಡೆನ್ಸ್ ಅದ್ರ ಮೇಲೆ ನಾವು ಅರೆಸ್ಟ್ ಮಾಡಬೇಕು. ಅದು ಏನೇನು ಡೀಟೇಲ್ಸ್ ಇತ್ತು ಅಂತ ಎಲ್ಲದೂ ಕೂಡ ಇನ್ನು ಇಂಟರೋಗೇಷನ್ ಆಗಬೇಕು. ಆದಮೇಲೆ ಪ್ರತಿಯೊಬ್ಬರದ್ದು ಕೂಡ ಸಪ್ರೇಟ್ ಆಗಿ ಇಂಟರೋಗೇಷನ್ ಆದಮೇಲೆ ನಾವು ಡೀಟೇಲ್ಸ್ ಹೇಳಲಿಕ್ಕೆ. ಈಗ ಎಲ್ಲ ಪೀಸ್ಫುಲ್ ಇದೆ, ಜನ ಕೂಡ ಸಹಕರಿಸ್ತಾ ಇದ್ದಾರೆ. ಮತ್ತೆ ನಮಗೆ ಇವತ್ತು ನೈಟ್ ಮತ್ತೆ ನಾಳೆ ಬೆಳಿಗ್ಗೆ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಸೊ ಇವತ್ತು ನೈಟ್ ಮತ್ತೆ ನಾಳೆ ಬೆಳಿಗ್ಗೆ ಯಾವುದೇ ರೀತಿ ಅಹಿತಕರ ಘಟನೆ ಆಗದೇ ಇರೋಂಗೆ ನಾವು ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಅದೇ ಹೇಳ್ತಾರೆ ಆಬ್ಜೆಕ್ಟಿವ್ ನಮಗೆ ಯಾವಾಗ ಇನ್ನೂ ಇಂಟರೋಗೇಷನ್ ಆಗುತ್ತೆ ಆಮೇಲೆ ನಾವು ಡೀಟೇಲ್ಸ್ ಕೊಡ್ತೇವೆ. ಯಾರು ವಿಕ್ಟಿಮ್ ಮೇಲೆನಾ? ವಿಕ್ಟಿಮ್ ಮೇಲೆ 16-17 ಕೇಸಸ್ ಇತ್ತು. ಅದು ಒಂದು 2016 ಮತ್ತೆ 2017 ಕೇಸ್ ಇತ್ತು. ಅದು ಒಂದು ರೈಟಿಂಗ್ ಕೇಸ್ ಇದೆ, ಇನ್ನು ಒಂದು ಹರ್ಟಿಂಗ್ ರಿಲಿಜಿಯಸ್ ಸೆಂಟಿಮೆಂಟ್ ಅಂತ 2 ಕೇಸ್ ಇದೆ. 4 ಅರೆಸ್ಟ್ ಟುಡೇ, 6 ಅರೆಸ್ಟ್. ಸೊ ಈಗ A1 ಪಾತ್ರ, A1 ಅವನೇ ಮುಖ್ಯ ಇದ್ದಿದ್ದು ಕಾಶಿಫ್ ಅಂತ ಹೇಳ್ಬಿಟ್ಟು. ಮತ್ತೆ ಯಾರ್ಯಾರು ಅಟ್ಯಾಕ್ ಮಾಡಿದ್ದಾರೆ, ಅಸಾಲ್ಟ್ ಮಾಡಿದ್ದಾರೆ, ಸೊ ಅವ್ರದ್ದು 4 ಜನದಲ್ಲಿ 4 ಜನ ಇವತ್ತು ಅರೆಸ್ಟ್ ಆಗಿದ್ದಾರೆ. ಸೊ A1, A3, A4 ಮತ್ತೆ A5 ಇವರೆಲ್ಲ ಸೇರಿ ಅಟ್ಯಾಕ್ ಮಾಡಿರೋರು, ಉಳ್ದೇ ಇರೋರು ಇವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. A1, A3, A4, A5 ಇವ್ರಿಗೆ ಅಟ್ಯಾಕ್ ಮಾಡಿರೋರು, A4, A5 A2 ಮತ್ತೆ A6 ಅವ್ರಿಗೆ ಸಪೋರ್ಟ್ ಆಗಿ ಕಾನ್ಸ್ಪಿರಸಿ ರೋಲ್ ನಲ್ಲಿ ಇದಾರೆ ಅಂತ ಇಲ್ಲಿವರೆಗೆ ಗೊತ್ತಾಗಿದೆ. ಬಟ್ ಇನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರದ್ದು ಏನ್ ಎಕ್ಸಾಕ್ಟ್ ರೋಲ್ ಇದೆ ಅಂತ ಕಂಡು ಬರುತ್ತೆ. ಹೌದು, ಅವ್ರದ್ದು ಕೂಡ ಆರೋಪಿಗಳಲ್ಲಿ 5 ಜನದ್ದು ಕೂಡ ಕೇಸಸ್ ಇದೆ, ಹಳೆ ಕೇಸಸ್ ಇದೆ, ಅಸಾಲ್ಟ್ ಕೇಸಸ್ ಇದೆ, 307 ಕೇಸ್ ಇದೆ, ರೈಟಿಂಗ್ ಕೇಸ್ ಇದೆ. ಇಲ್ಲ ಇಲ್ಲ, ಅವ್ರದ್ದು ರೌಡಿ ಶೀಟ್ ಇರಲಿಲ್ಲ. ಇಲ್ಲ, ಈಗ ನಾನು ಆಲ್ರೆಡಿ ಹೇಳ್ದೆ ಅಲ್ಲ, 2 ಕೇಸ್ ಇತ್ತು, 16 ಮತ್ತೆ 17. ಹಾ, ಒಂದು ರೈಟಿಂಗ್ ಕೇಸ್, ಇನ್ನೊಂದು ಹರ್ಟಿಂಗ್ ಕೇಸ್, 2 ಕೇಸ್. ಸೇಮ್ ಥಿಂಗ್. ಓಕೆ, ಈಗ ನಮ್ಮದು ಮುಖ್ಯವಾಗಿ ನಾವು ಕೇಳ್ತಾ ಓಕೆ, ನಾವು ಮುಖ್ಯವಾಗಿ ಈಗ ನೋಡ್ತಾ ಇರೋದು, ನಾಳೆ ಬೆಳಗ್ಗೆ ಬರೀ 144 ಇತ್ತು. ನಾವು ನಮ್ಮ ಪೊಲೀಸ್ ಇಲಾಖೆ ಮತ್ತು ಇವತ್ತು ನಡೆದಿರುವ ಘಟನೆಗಳೆಲ್ಲ ನೋಡಿಬಿಟ್ಟು ಅದನ್ನು ಇನ್ನೂ ಒಂದು 2 ದಿನಕ್ಕೆ ನಾವು 144 ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಕಾರಣ ಏನ ತಮಗೆಲ್ಲ ಗೊತ್ತಿದೆ. ಸೊ ಇವತ್ತು ಕೂಡ ನಾವು ಭಾಳ ವಿಜಿಲೆಂಟ್ ಆಗಿದ್ದೀವಿ. ಇವತ್ತು ಬೆಳಗ್ಗೆ ಕೂಡ ಕೆಲವೊಂದು ಕಡೆ ಸಣ್ಣ ಪುಟ್ಟ ಘಟನೆಗಳಾಗಿರೋದನ್ನು ಗಣನೆಗೆ ತಗೊಂಡು ನಾವು ಅದನ್ನು ಮುಂದಿನ 2 ದಿನಕ್ಕೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. 144 ಕರ್ಫ್ಯೂ, ಸೊ 2 ಡೇಸ್ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಬೇಸ್ಡ್ ಆನ್ ದ ಸಿಚುವೇಶನ್ ನೋಡಿಕೊಂಡು ದೆನ್ ವಿ ವಿಲ್ ಟೇಕ್ ಎ ಡಿಸಿಷನ್. ಒಂದು
ಶುಕ್ರ ಫ್ರೈಡೇ ಸಾರಿ ಫ್ರೈಡೇ ಮಾರ್ನಿಂಗ್ ತನಕ ಬೇಸ್ಡ್ ಆನ್ ದ ಸಿಚುವೇಶನ್ ದೆನ್ ವಿಲ್ ಡಿಸೈಡ್ ಓಕೆ ಯಾ ನೆಕ್ಸ್ಟ್ ಅದಕ್ಕೆ ಬರ್ತಾ ಇದ್ದೀನಿ ಓಕೆ ಸೊ ಸೊ ಕರ್ಫ್ಯೂ ಇರುವ ಕಾರಣಕ್ಕೆ ನಾವು ಸ್ಕೂಲ್ ಕಾಲೇಜು ನಡೆಸೋಕ್ಕಾಗಲ್ಲ ಸೊ ಆದ್ದರಿಂದ ಅದನ್ನು ಕೂಡ ನಾವು ರಜಾ ಕೊಡಲೇಬೇಕಾಗಿರ್ತದೆ ದಟ್ ಆಲ್ಸೋ ವಿ ಆರ್ ಗಿವಿಂಗ್ ಇಟ್ ಫಾರ್ ನೆಕ್ಸ್ಟ್ ಟೂ ಡೇಸು ಓನ್ಲಿ ಶಿವಮೊಗ್ಗ ಸಿಟಿ ಇಲ್ಲ ಸೊ ಎರಡು ದಿನ ಕೊಡ್ತೀವಿ ಸೊ ಅದಾದ ಮೇಲೆ ಸಿಚುವೇಶನ್ ನೋಡಿಕೊಂಡು ದೆನ್ ಮುಂದಿನ ಡಿಸಿಷನ್ ತೊಗೋತೀವಿ ಎರಡು ನಾವು ಈಗಾಗಲೇ ಕಡೆ ಎಕ್ಸ್ಟ್ರಾ ಸೆಕ್ಟೋರಲ್ ಮ್ಯಾಜಿಸ್ಟ್ರೇಟನ್ನು ಕೂಡ ನಾವು ಅಪಾಯಿಂಟ್ ಮಾಡ್ತಾಯಿದ್ವಿ ಆಲ್ರೆಡಿ ನಮ್ಗೆ ಎಷ್ಟು ಈಗ ಎ ಸಿ ತಹಸೀಲ್ದಾರ್ ಇಬ್ಬರೇ ಇರ್ತಾರೆ ನಾವೀಗ ಸ್ಟೇಷನ್ ವೈಸು ಸೆಕ್ಟೋರಲ್ ಮ್ಯಾಜಿಸ್ಟ್ರೇಟನ್ನು ಕೂಡ ಅಪಾಯಿಂಟ್ ಮಾಡ್ತಾಯಿದ್ವಿ ಸೊ ಈಗ ಅದು ಯಾರ್ಯಾರು ಈಗ ನಾವು ಸರ್ಕಾರಕ್ಕೆ ಪ್ರಪೋಸಲನ್ನು ಕಳಿಸಿದ್ದೀವಿ ಸೊ ಒನ್ಸ್ ಇವತ್ತು ಅಪ್ರೂವ್ ಆಗಿ ಬಂದಿದ್ದ ಮೇಲೆ ಇವತ್ತು ನೈಟಿಂದ ಅವ್ರನ್ನೂ ಕೂಡ ಡ್ಯೂಟಿಗೆ ತೊಗೊಂಡು ಯಾಕಂದರೆ ನೈಟ್ ಪ್ಯಾಟ್ರೋಲಿಂಗಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಕೆಲವೊಂದು ಏರಿಯಾಕ್ಕೂ ನಾವು ಮ್ಯಾಜಿಸ್ಟ್ರೇಟನ್ನು ಕೂಡ ಅಪಾಯಿಂಟ್ ಮಾಡ್ತಾಯಿದ್ವಿ ಉದಾಹರಣೆಗೆ ಸ್ಟೇಷನ್ ವ್ಯಾಪ್ತಿಗೂ ಎರಡೆರಡು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟನ್ನು ಕೂಡ ಕೊಡ್ತಾ ಇದ್ದೀವಿ ಅದು ಆರ್ಡರ್ ಇವತ್ತು ನಮ್ಗೆ ಸರ್ಕಾರದಿಂದ ಸಿಕ್ಕಿದ ಮೇಲೆ ಅದನ್ನು ಅಧಿಕೃತವಾಗಿ ತಮ್ಕೋ ನಾನು ಪಬ್ಲಿಷ್ ಮಾಡ್ತೀನಿ ಆಯಿತಾ ಸೊ ಈಗ ಈಗಾಗಲೇ ನಮ್ಮ ಎಸ್ ಪಿ ಅವರು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ತಮ್ಗೆ ಪೊಲೀಸ್ ಡಿಪ್ಲಾಯ್ಮೆಂಟ್ ಏನಿದೆ ಮತ್ತು ಇನ್ನಿತರ ಪ್ರಿಪರೇಷನ್ ಏನಿದೆಯಾ ಅಂತ ಎಲ್ಲನೂ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಇಲ್ಲ ಸೊ ಅದು ಎಫ್ ಐ ಆರ್ ಆಗಿದ ಮೇಲೆ ಅದು ಎಫ್ ಐ ಆರ್ ಬಂತಿದೆ ದೆನ್ ಎಫ್ ಐ ಆರ್ ಅನ್ನು ನೋಡಿಕೊಂಡು ಅದು ಯಾವ ರೀತಿಯಲ್ಲಿ ಆಗಿದೆ ಅವ್ರದ್ದು ಏನು ಇದೆಯಾ ಅಂತ ನಾವು ಹಿನ್ನೆಲೆ ನೋಡಿಕೊಂಡು ನಾವು ಸೊ ವಿ ಆರ್ ಟೂ ಡೇಸ್ ಫಾರ್ ಕರ್ಫ್ಯೂ ಇಲ್ಲ 144 ಸೆಕ್ಷನ್ ಕೆಳಗಡೆ ಅದನ್ನು ಮಾಡ್ತೀವಿ ಆಯ್ತಾ ಎವ್ರಿಥಿಂಗ್ ಈಸ್ ಅಂಡರ್ ದ ಸಿ ಆರ್ ಪಿ ಸಿ ಸೆಕ್ಷನ್ 144 ಆಯ್ತಾ ಸೊ ಆ ಕೆಳಗಡೆ ನಾವು ಡಿಫೈನ್ ಮಾಡ್ತೀವಿ ಆಯ್ತಾ ಆ ವಾಟ್ ಕೈಂಡ್ ಆಫ್ 144 ಅಂತ ಉದಾಹರಣೆಗೆ ಎಕ್ಸಾಮ್ ಸೆಂಟರ್ ಸುತ್ತಮುತ್ತ ಕೂಡ ನಾವು 144 ಮಾಡಿರ್ತೀವಿ ಸೊ ಎಕ್ಸಾಮ್ ಸೆಂಟರ್ ಸುತ್ತಮುತ್ತ ಕೂಡ ನಾವು ಏನಂತ 144 ಹಾಕಿರ್ತೀವಿ ಅಂತ ಎಕ್ಸಾಮ್ ಬರೆಯೋರು ಬಿಟ್ಟು ಉಳಿದಿರೋ ಯಾರು ಬರಬಾರ್ದು ಅಲ್ಲಿ ಏನು ಓಕೆ ಇದು ಅಲ್ಲಿ ಎಸ್ ಪಿ ಅವರು ಜೊತೆಗೆ ಅಲ್ಲಿರುವಂತಹ ಜಿಲ್ಲಾಧಿಕಾರಿಗಳು ಎಲ್ಲ ಮಾಹಿತಿಗಳನ್ನ ಕೊಡ್ತಾ ಇದ್ರು ಏನಾಗ್ತಾ ಇದೆ ಏನಿಲ್ಲ ಅನ್ನುವಂತ ವಿಚಾರವನ್ನ ಎಸ್ ಪಿ ಅವರು ಕೊಟ್ಟಂತ ಮಾಹಿತಿಗಳು